ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಿಂದ ಆಯ್ದುಕೊಂಡಿದೆ. ಮರಿದೇಹ ಮಂತ್ರಿಸುತ್ತರು ಜೀವಿಸಲಿ ಎಂದು ಚಂದ್ರಹಾಸನು ದೇವಿಯಲ್ಲಿ ಬೇಡಿಕೊಳ್ಳುವ ಸನ್ನಿವೇಶ. ಚಂಡಿಕಾಲಯ ಕಕಿಳ ಜನ ಸಹಿತ ನಡೆ ತಂದು ದಿಂಡುಗೆಡೆ ದೇಹ ಮಾವಮೈದು ನರ ಹಾನಿಗ್ಯಂ ಕಂಡು ಕಡುಕೋಪದಿ ದೂರನೊಂದು ಚಂದ್ರಹಾಸಂ ದೇವಿಯಂ ನೋಡುತ್ತೆ. ಖಂಡಿಸಿದೆಲವು ತನ್ನ ಭಾಗ್ಯಮಂ ತಪ್ಪಾವುದು ಅಂಡಲೆದು ಪಡಿವಿನಿವನ ಸುಗಣಂ ಮೀರಿದೊಡೆ ಪುಂಡರೀಕಾಂಬನ ಸಾಯುಜ್ಯಮೆನಗಾಗಲೆಂದು ನಿಶ್ಚಿತನಾದನು. ಹೇಳಲೇನೈ ಪಾರ್ಥ ಚಂದ್ರಹಾಸಂ ಬಳಿಕ ಬಾಳಿಂದ ನಿಜ ದೇಹ ಮಾಂಸಮಂ ಕೊಯ್ದು ಪೇಳಿ ಪೂರ್ಣಾಹುತಿಗೆ ಶಿರವನರಿದಪೆನೆಂದು ಖಡ್ಗಮಂ ಗೋಣ್ಗೆ ಪೂಡಿ ಕಾಳಿ ನೀನಗಿಲ ಶಕ್ತಿಗಳ ರೂಪಂಗಳಂ ತಾಳಿ ಸರ್ವಾತ್ಮಕನ ಕೂಡಿ ರಮಿಸುವೆಗೆಲ್ಲ ವ್ಯಾಡಶಾಲಿಗೆ ಸಮರ್ಪಿತವಾಗಲಿ ಒಪ್ಪುಗೊಳ್ಳೆಂದು ಅರಿಯಲನುವಾದನು. ಬೆಚ್ಚಿದಂತೆ ಶಿವಪೀಠವನಿಳಿದು ರುದ್ರಾಣಿ ಚೆಚ್ಚರದೊಳೈ ತಂದು ಕೈಯ ಬಾಲಂ ಪಿಡಿದು ನಿಚ್ಚಟದ ಹರಿಭಕ್ತಿಗಾಂ ಪ್ರೀತಿಯಂ ತಳೆದೆ ಎನ್ನಾತ್ಮವದೆ ಬೇಡ ನಿನಗೆ. ಬೆಚ್ಚಿದ ಕುಮಂತ್ರ ಪಾಪದುಳಳಿದ ನೀ ಮಂತ್ರಿ ವೆಚ್ಚಿಸಿದನ ಸುವನಾತನ ಸುತಂ ನಿನಗಾಗಿ ಮೆಚ್ಚಿಸಿದ ನೀ ಮಗನ್ವೇ ಬಯಕೆಯಂಪೇಳು ಎರಡು ವರಗಳಿತ್ತಪೆನೊಂದಳು. ದೇವಿಯ ಪಾದಾಂಬುಜದೊಳೆರಗಿ ಕೈ ಮುಗಿದು ನಿಂತು ಆವಾವ ಜನ್ಮ ಜನ್ಮಾಂತರದೊಳೆನಗೆ ರಾಜೀವನಾಮನ ಭಕ್ತಿದೊಳಕೊಳಲಿ ಇದೊಂದು ಮಡಿದೇಹ ಮಂತ್ರಿಸುತ್ತರು ಜೀವಿಸಲಿ ಇದೊಂದು ಈಗಲೆಂತೆರಡು ವನಮಂ ಕೃಪಾಲೋಕನುಳಿತ್ತಪೆನೆಂದು ಮತ್ತೆ ಚರಣಾವನತನ ಕಲ್ಕಿ ಪಿಡಿತಲ್ಲಿ ಕ್ಷತಮಣಗೆ ಮೈ ದಡವು ತಿಂತೆಂದಳು. ಜಗದೊಳಾರಚ್ಚುತ ಪ್ರೀತಿಯಂ ಮಾಡುವರ್ ಮಗನೇ ತನಗಿಷ್ಟರವರ್ ಆ ಬಾಲ್ಯದಿಂದೇ ನೀ ನಗಧರಧ್ಯಾಯ ಪರನಾಗಿರ್ಪೆ ನಿನ್ನ ಚರಿತವನೋದಿ ಕೇಳ್ಪವರ್ಗೆ ಮಿಗಿವರ್ದೆ ಪುದು ಮುಕುಂದ ಬೀರುತ್ತೇ. ಮುಂದೆ ಕಲಿಯುಗದೊಳ್ಳೆನ್ನಾಜ್ಞೆಯದು ಹರಿಭಕ್ತಿ ನಿನಗೆ ಬೆಳವಣಿಗೆಯಾಗುವಲಿವುದೇ ನಿನ್ನ ವಾಚಿತಕ್ಕೆ ತಡೆ ಉಂಟೆ ಕೇಳೆಂದಳು. ತಾಯಿ ಪಾರ್ವತಿ ಪರಮ ಕಲ್ಯಾಣಿ ಶಂಕರ ಪ್ರೇ ಸರ್ವೇಶ್ವರಿ ಜಗನ್ಮಾತೆ ಸನ್ನುತ ಛಾಯೆ ಸಾವಿತ್ರಿ ಶಾರದೆ ಸಕಲ ಶಕ್ತಿ ಸ್ವರೂಪಿಣಿ ಕಾಳಿಕಾತ್ಯಾಯಿನಿ ಶ್ರೀಯೇ ವೈಷ್ಣವಿ ವರದೆ ಚಂಡಿ ಚಾಮುಂಡಿ ನಿರಪಾಯೆ ನಿಗಮ ಮಾರ್ಗಾಸ್ಯದೆ ಮಂತ್ರಮಯೇ ಮಹಾಮಾಯೆ ರಕ್ಷಿಪುದೆಂದು ಕೈ ಮುಗಿದು ಚಂದ್ರಹಾಸಂ ಬೇಡಿಕೊಳ್ಳುತ್ತಿದ್ದನು. ಮುಳಗಿದವು ದೇವಾದುಂದು ಭೀಂಕಳರು ಬರದಿಪ್ಪು ಮಳೆಗೊಳಭ್ರದೊಳೆ ಕೊಂಡಾಡಿದೆ ಮರಚಿತಿ ಬೆಳಕೆ ಶಾಂಭವಿ ಮಾಯವಾದಳು. ಅಸುಪಸರಿಸಿತು ಮದನ ಮಂತ್ರಿಗಳೊಳು ಫಲರೂಪಕಂತಿಗಳು ಮುಂದೆಂದಳು ಎಸೆ ಮಲಗಿದವರ್ ಏಳ್ವಂತೆ ಕಣ್ ತೆರೆದುಕೊಳ್ಳಿರ್ತರು ಒಲೆವೈ ನಂ ಚಂದ್ರಹಾಸಂ ಮಾವನಣಿಗೆ ಮಣಿದು ಅಪ್ಪಿದಂಬೈದೊಳಲನು.